ಸಿಂಗಾರ ರೈತನಿಗೆ ಬಂಗಾರ. ನೇಗಿಲಿಗೆ ಸಿಂಗಾರ ಆಗೋದಂದ್ರೆ ಏ ಪ್ರಕೃತಿ ಮಾತೆ ಗಂಗಮ್ಮ, ನೀನು ಆ ಜಾತಿ ಈ ಜಾತಿ ಬೇಲು ಕೇಳುಗು ಅಂತ ಈ ಬಡವರ ಕೆಟ್ಟ ಕಲ್ಮಶವನ್ನು ನಾಶ ಮಾಡುವ ಪಾವನ ಮಾತೆ. ಪವಿತ್ರ ಮಾತೆಯಾದ ನಿನ್ನನ್ನು ರಾಜ್ಯದಿಂದ ರಾಜ್ಯಕ್ಕೆ, ಪ್ರದೇಶದಿಂದ ಪ್ರದೇಶಕ್ಕೆ, ಜಿಲ್ಲೆಯಿಂದ ಜಿಲ್ಲೆಗೆ ತುಂಡರಿಸಿ ನಿನ್ನ ಹರಿಯುವ ದಿಕ್ಕನ್ನೇ ಬದಲು ಮಾಡಿದ್ದಾರೆ ಈ ರಾಜಕೀಯ ಪುಡಾರಿಗಳು. ಹೆಸರಿನ ಮೇಲೆ ತಮ್ಮ ತಮ್ಮ ಪಕ್ಷಿಗಳನ್ನೇ ಬೆಳೆಸುತ್ತಿದ್ದಾರೆ. ಏ ಮೇಘದೂತ ವಸುಂಧರೆ, ಏ ಗಂಗಾ ಮಾತೆ, ನನ್ನಂತ ಬಡವ ರೈತರ ಪಾಲಿಗೆ ಉಸಿರಾಗಿ ಈ ಕರುನಾಡಿನ ಜೀವಿಗಳಿಗೆ ಜೀವನಾಡಿಯಾಗಮ್ಮ, ಜೀವನಾಡಿಯಾಗು. ಸಾಕಾಗಿ ಹೋತ್ ನೋಡ್ರಿ. ಸೌಭಾಗ್ಯ, ನೀನು ಇಲ್ಲಿಯವರೆಗೆ ಬರುವುದು ಅವಶ್ಯಕತೆ ಇತ್ತು. ಮೊದಲೇ ತುಂಬಿದ ಗರ್ಭಿಣಿ ಹಾದಿಯಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದರೆ ಗತಿ ಏನು? ಏನ್ರಿ ಇದು? ಅಲ್ಲ ಪಾಪ ಹೊಲ್ದಾಗ ಕೆಲಸ ಮಾಡಿ ನನ್ನ ಗಂಡಗೆ ಹಸಿವಾಗಿರ್ಬೇಕಂತ ಬುತ್ತಿ ತಗೊಂಬಂದ್ರೆ ಇದು ಯಾಕೆ ಬಂದಿ ಅಂತ ಕೇಳ್ತೀರಾ? ನಾ ಬುತ್ತಿ ತಗೊಂಬಂದಿದ್ದ ತಪ್ಪಾತೆ ನಿಮಗ? ಇಲ್ಲ ಸೌಭಾಗ್ಯ, ತುಂಬಿದ ಗರ್ಭಿಣಿ ಇಷ್ಟೊಂದು ದೂರ ಬರುವುದು ಸರಿಯಲ್ಲ ಅಂದೆ ಅಷ್ಟೇ. ಅಲ್ಲ ರೀ, ಗರ್ಭಿಣಿ ಹೆಣ್ಣು ಮಕ್ಕಳು ಹೆಚ್ಚು ಹೆಚ್ಚು ನಡೆದಷ್ಟು ಹೆರಿಗೆ ಸರಳವಾಗುತ್ತಂತೆ. ಆಗ ನಿಮ್ಮಂತ ಗಂಡಸರಿಗೆ ಎಲ್ಲಿ ಗೊತ್ತಾಗ್ಬೇಕು ಬಿಡ್ರಿ. ಸೌಭಾಗ್ಯ, ಈ ಪ್ರಾಕೃತಿ ಮಡಿಲಲ್ಲಿ ಗಿಡಗಂಟೆಗಳ ಗಂಟಲಿನಿಂದ, ಪಕ್ಷಿಗಳ ಚಿಲಿಪಿಲಿ ನಾದದಲ್ಲಿ ನಿನ್ನ ಮಧುರವಾದ ಕಂಠದಿಂದ ಹೊರಸೂಸಲಿ ಒಂದು ಹಾಡಿನ ಪಲ್ಲೆ. ಇದು ಸಾಕಾಗೈತಿ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸಿಡಿ ಹಾಡುವಾಗ ಬದುಕು ಸ್ವರ್ಗವೇ. ಹಾಡುವ ನುಡಿಯು ನೀರಿನ ಸಿಹಿಯು ಹರಿಯುವ ಹಾದಿ ಹೂವಿನ ಹಾಸಿಗೆ. ಅನುಗಾಲ ಅನುರಾಗ ಅನುಗಾಲ ಅನುರಾಗ ಶುಭಯೋಗ.
ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ ಲಾಲಲ ಹೇ ಹೇ ಹೇ. ಆಸೆಗಳೆಲ್ಲ ಹೊಸ ಮಧುಮಾಸವೇ ರಾತ್ರಿಗಳೆಲ್ಲ ಹೊನಲನೆಗಾಗಿ ದಿನವೆಲ್ಲ ಸಂಗೀತ ಸಂತೋಷ ಅದಕ್ಕೇನು ಆಗಂಗಿಲ್ಲ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣಮತಿ ಜೊತೆಯಾದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ ಲಾಲಲ ಹೇ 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 ಲಾಲಲ ಹೇ ನನ್ನ ಗಂಡಗ ಸೌಭಾಗ್ಯ ನೀನು ಊಟಕ್ಕೆ ರೆಡಿ ಮಾಡು, ನಾನು ಹೋಗಿ ಬಂದು ಬಾಯಿಗೆ ಒಂದು ಕೂಡ ನೀರು ತಗೊಂಡು ಬರ್ತೀನಿ. ಸರಿ, ಹಂಗ ಬರುವಾಗ ಹಾತ್ರಿಕಿ ಪಲ್ಯ ಮೆಂತಿ ಪಲ್ಯ ಹಾಗಲಕಾಯಿ ಎಲ್ಲ ತಗೊಂಬರಿ ಮತ್ತ. ಆಯ್ತು ಚಿನ್ನ, ಹಂಗ ನಿನ್ ಸಲುವಾಗಿ ಎಲ್ಲ ಮೂಲಂಗಿ ತಗೊಂಡು ತಗೊಂಬರ್ರಿ. ಬರ್ತೀನಿ. ಆಯ್ತು ಆಯ್ತು. ತಗೊಂಬರಿ ಮತ್ತ. ಹಾರುವ ಹರಿಯುವ ನದಿ, ಹಚ್ಚುವ ಬೆಂಕಿ, ಏರುವ ಏಣಿ ತಿರುಮರು ಮಾಡಬಹುದು, ಆದರೆ ಈ ರುದ್ರನ ಏನು ಮಾಡಲು ಸಾಧ್ಯವಿಲ್ಲ. ಈ ರಾಜಕೀಯ ರಣಧೀರ ಪುಂಡರ ಬಿಂಡ ಬಂಡ ಪ್ರಚಂಡ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಇದು ನಿನ್ನ ರಕ್ತದ ಉಸಿರೆಯನ್ನು ಸುಟ್ಟು ಮಾಡಲು ಬಂದಿದ್ದೇನೆ. ಏ ರುದ್ರಯ್ಯ, ನೀನೇನೋ ಇಲ್ಲಿ ಲೇ, ಗುಡಿ ಇರುವುದು ದೇವರಿಗಾಗಿ, ಮನಸ್ಸು ಇರುವುದು ಪ್ರೀತಿಗಾಗಿ, ಕನಸು ಇರುವುದು ಬದುಕಿಗಾಗಿ. ನಾವು ಬಂದಿರುವುದು ನಿನಗಾಗಿ, ನಿನ್ನ ಹೆರಿಗೆಯ ಮುಂಚಿತವಾಗಿ. ಮರ್ಡರ್ ಮಾಡುವುದಕ್ಕಾಗಿ. ಬಾಯಿ ಮುಚ್ಚೋ ರಾಕ್ಷಸ, ನಿನಗೆ ಯಾರು ಅಕ್ಕ ತಂಗಿ ತಾಯಿ ಇಲ್ವೇನೋ? ಗರ್ಭಿಣಿ ಹೆಣ್ಣು ಮಕ್ಕಳನ್ನು ಕಾಮದ ದೃಷ್ಟಿಯಿಂದ ನೋಡುವುದೇ ಮಹಾ ಪಾಪ ಎನ್ನುತ್ತಾರೆ ನಮ್ಮ ಸಂಸ್ಕೃತಿಯಲ್ಲಿ. ಅಂಥದ್ರಲ್ಲಿ ನೀನು ಬಾಯಿ ಮುಚ್ಚಲೇ ಸೊಕ್ಕಿನ ಹೆಣ್ಣೆ, ಬಾಯಿ ಮುಚ್ಚಲೇ ಬಂಡೂರಂಡೆ. ಹೆಣ್ಣಿಗೆ ಪ್ರಾಣಕ್ಕಿಂತ ಶೀಲವೇ ಹೆಚ್ಚು ಎನ್ನುತ್ತಾರೆ.
ಹೆಣ್ಣಿಗೆ ಪ್ರಾಣಕ್ಕಿಂತ ಶೀಲವೇ ಹೆಚ್ಚು ಎನ್ನುತ್ತಾರೆ. ಆ ನಿನ್ನ ಶೀಲವನ್ನೇ ಇವತ್ತು ಸುಟ್ಟು ಸಮಾಧಿ ಕಟ್ಟುವೆ. ಆಮೇಲೆ ನೀನು ಬದುಕ್ತೀಯೋ ಸಾಯ್ತೀಯೋ ಅದು ನಿನ್ನ ಪ್ರಾರಬ್ಧ ಕರ್ಮ. ಹೌದು, ಒಂದೇ ಹೆಣ್ಣಿಗೆ ಶೀಲವೇ ಸೌಭಾಗ್ಯ, ಶೀಲವೇ ಸಂಪತ್ತು, ಶೀಲವೇ ದೇಹದ ಪಂಚಭೂತಗಳಿಗೆ ಆಶ್ರಯ. ಅಷ್ಟೇ ಯಾಕೆ, ನಾನು ಹೊತ್ತುಕೊಂಡಂತೆ ನಿನ್ನ ತಾಯಿ ಕೂಡ ನಿನ್ನನ್ನು 9 ತಿಂಗಳ ಹೊತ್ತು ಹೆತ್ತಿದ್ದಾಳೆ ಎಂಬುದನ್ನು ಮರೆಯಬೇಡ ತಾಯಿ ಗಂಡ. ಲೇ ಹೆಣ್ಣೆ, ಇಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಾ ಇದೀಯ ಅಂದ್ರೆ ಮುಗಿತು ಇವತ್ತು ನಿನ್ನ ಶೀಲದ ಕತೆ. ಬಾರಲ ಬಿಡಿ ಅವಳ ಕೈಗಳನ್ನು. ಯಾರು ಇಲ್ಲದ ಸಮಯ ನೋಡಿ ನನ್ನ ತಂಗಿಯನ್ನು ಎಳೆದು ಹೋಯ್ತಿದ್ರಲ್ಲ, ಆಚೆಗೆ ಬರ್ಬೇಕಲ್ಲ. 4 ಮಕ್ಕಳ ನಿಮ್ಮ ಹೀನ ಗುರ್ತಕ್ಕೆ ಬಾರಪ್ಪ ಬಾಜಿರವ, ಅಲ್ಲಲ್ಲ ವಿಠಲ್ರವ. ಇದು ಏನು ಶರಯೋಗದಿಂದ ಇಲ್ಲಿ ನಡೆದ ಈ ಫಂಕ್ಷನ್, ತುಂಬಿದ ಫಂಕ್ಷನ್ದಲ್ಲಿ ಹುಲಿ ಅಂತ ಅರ್ಭಟವಾಗಿ ಬಂದಿದೆಯಲ್ಲ, ಇದು ನೀನು ಸಾಯಲೇಬೇಕು. ನನ್ನನ್ನು ಸಾಯಲು ನೀವ್ಯಾರು? ನನ್ನ ಕೊಲ್ಲಕ್ಕೆ ನಿಮ್ಮ ದಮ್ಮಕಬೇಕಲ್ಲ, ದಮ್ಮಕ್ಕ. ನನ್ನ ಹುಲಿ ಹೊಟ್ಟ್ಯಾಗ 1000 ಹೋರಿ ಫಲ ಕೊಟ್ಟಾನ ಅಪ್ಪ ದಶೀರ್ ಭಾಷಾ. ಊರಿನ ಸಿಂಧು ತಿಲಕ ಕ್ರಾಂತಿ. ಲೇ ಪ್ರಚಂಡ, ತೆಗೆದುಕೋ ಹಗ್ಗವನ್ನು ಕಂಬಕ್ಕೆ. ಏನ್ ಮಾಡ್ತಿಲ್ಲ ನನ್ನ ಕಂಬಕ್ಕೆ. ನನ್ನ ಕಟ್ತೀಯಾ? ನಾನು ಕಟ್ಟು ತಾಕತ್ತೈತೆ ನಿಮ್ಮ ತಲೆ. ಗೌಡ್ರೆ, ಒಂದೇ ಏಟಿಗೆ 2 ಹಕ್ಕಿಗಳು ನಮ್ಮ ಬಂಧನದಲ್ಲಿ ಸಿಕ್ಕಂತಾಯ್ತು. ಮುಂದೇನು ಮಾಡುದು ಹೇಳಿ ಗೌಡ್ರೆ, ಹೇಳಿ. ಗರುಡ, ಇವಳ ಶೀಲ ಸಮಾಧಿ ಮಾಡ್ತ್ಯಾ ಇಲ್ಲ ಇವಳ ದೇಹ ಸಮಾಧಿ ಮಾಡ್ತ್ಯಾ? ನಿನಗೂ ಚೆನ್ನಾಗಿ ಗೊತ್ತಿದೆ. ಹೋಗೋ, ಇದನ್ನು ಎಲ್ಲ ಮುಗಿಸಿ ಬಾ. ಬಾರಲೇ. ಲೇ ಬಬ್ಲಿ, ಈಗ ನಿನ್ನ ಅಣ್ಣನ ಸತ್ತ ನಾಮರ್ಥ ಚಂಡರಾಗಿ ನಮ್ಮ ಬಂಧನದಲ್ಲಿ ಸಿಲುಕಿದ್ದಾನೆ. ಅವಳ ಕಣ್ಣೆದುರೇ ದೇಹದ ಸುಖ ಅನುಭವಿಸಿ ತೋರಿಸುವೆ. ಏ ಗರುಡ ರಾಜ, ಬಿಡಿ ಅವಳ ಕೈಗಳನ್ನ. ಹಿಡಿದು ನಿಂತ ಮಾತಾಡಬೇಡ, ಬಿಟ್ಟು ಬಿಡು ನನ್ನ ತಂಗಿ. ಲೇ ಹರಾಮ್ ಕೋರ್ ನನ್ನ ಮಗನೇ, ಬಾ ಮಗನೇ, ಕಟ್ಟಿದ ಬಂಧನದಿಂದ ಬೆಚ್ಚಿ ಬಾ ಮಗನೇ, ಉಳಿಸಿಕೋ ಇವಳ ಶೀಲದ ಕಥೆಯನ್ನು. ಏ ಗರುಡ ರಾಜ, ಅವಳಿಗೇನೋ ಮಾಡಬೇಡಿ. ಅವಳಿಗೇನೋ ಮಾಡಿದಾದ್ರೆ ನಿಮ್ಮನ್ನು ಒಬ್ಬೊಬ್ಬರನ್ನು ಸುಮ್ಮನೆ ಬಿಡುವುದಿಲ್ಲ. ಲೇ ಗರುಡ ರಾಜ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಸಮಯ ಕಳೆಯಬೇಡ. ಇವರಿಬ್ಬರ ಕತೆ ಇವತ್ತು ಮುಗಿಲೇಬೇಕು. ಲೇ ರುದ್ರಯ್ಯ, ನನ್ನ ತಂಗಿಗೆ ಏನು ಮಾಡಬೇಡ್ರು, ನಿಮ್ಮ ಕಾಲಿಗೆ ಬೀಳ್ತೀನಿ. ದಯಮಾಡಿ ನನ್ನ ತಂಗಿಯನ್ನು ಬಿಟ್ಟು ಬಿಡ್ರಿ. ಹೋಗ್ಲಿ ಬಿಡ್ರು. ತಂಗಿ ತಂಗಿ ತಂಗಿ, ಓ ನಿನ್ನ ತಂಗಿಯ ಶೀಲವನ್ನೇ ಇವತ್ತು ಸೊಟ್ಟ ಭಸ್ಮ ಮಾಡದಿದ್ದರೆ ನಾನು ಗುರಿ ಬಿಚ್ಚಿದ ಗರುಡ ರಾಜನೇ ಅಲ್ಲ. ಬಿಡಿ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ. ನಿಮ್ಮ ಕೈ ಮುಗಿತೀನಿ, ತಮ್ಮಯ್ಯ ಆಗ್ತೀನಿ, ಬಿಟ್ಬಿಡಿ. ಕೈ ಮುಗಿದು ಕೇಳಿಕೊಂಡು ಬಿಟ್ಟರೆ ಈ ಪ್ರಪಂಚವೇ ಹಾಕಿರ್ಲಿಲ್ಲ. ನಿನ್ನಾಗೆ ಕೈ ಮುಗಿದಾಗ್ಬಿಟ್ರೆ ಈ ಪ್ರಪಂಚ ಹಾಕಿದಿರ್ಲಿಲ್ಲ. ಎಲ್ಲ ನೀಚ. ಒಂದು ಗರ್ಭಿಣಿ ಹೆಣ್ಣು ಇಷ್ಟೊಂದು ಬೇಡಿಕೊಂಡರೂ ಕೂಡ ನಿನಗೆ ಕರುಣೆ ಎನ್ನುವುದೇ ಇಲ್ವೇನೋ?
ನಿಮ್ಮಂತರ ಅಂತ್ಯ ಅಘೋರವಾಗಲಿ. ನೀವೆಲ್ಲ ನೀರು ನೀರು ಅಂತ ನರಳಿ ಸಾಯಬೇಕು. ಇದು ನಾನು ಕೊಡುತ್ತಿರುವ ಗರ್ತಿಯ ಶಾಪ. ಲೇ ಬಬ್ನಿ, ಪಾಪ ಶಾಪ. ಏ ರುದ್ರಯ್ಯ, ನನ್ನನ್ನು ಹೊಡೀರಿ ಬಡೀರಿ ಕಡೀರಿ. ಲೇ, ಸುಮ್ ಕುಂದ್ರಲೇ, ನರ ಸತ್ತ ನಾ ಬಂದ ನನ್ನ ಮಗನೇ. ಲೇ ಹೆಣ್ಣೆ, ಪಾಪ ಶಾಪ ಅವು ಯಾವ ನಮ್ಮ ಲೆಕ್ಕಕ್ಕಿಲ್ಲ. ಶಾಪ ಎನ್ನುವುದು ಪಾಟ್ ಶಾಪ್ನಲ್ಲಿ ಹಾಕಿಬಿಟ್ಟ ಜನ ನಾವು. ಬಾರೇ ಬಾ. ಏ ಬಿಡ್ರಿ, ಓ ಬಿಡ್ರಿ, ನನ್ನ ತಂಗಿಗೆ ಏನು ಮಾಡ್ಬೇಡ್ರಿ. ಕಟ್ಟಪ್ಪ ಬರೋದ್ರೊಳಗೆ ಇವಳ ಶೀಲವನ್ನು ಸಮಾಧಿ ಮಾಡೋ. ಹಂಗೆ ರುದ್ರಯ್ಯ, ನನ್ನ ತಂಗಿಗೆ ಏನು ಮಾಡ್ಬೇಡ್ರಿ, ಬಿಟ್ಟು ಬಿಡ್ರಿ. ಓ ರುದ್ರಯ್ಯ, ಬಿಡ್ರಿ. ಅಷ್ಟೇ ಅಲ್ಲ ಭೀಮ್ರಾ, ನಿಮ್ಮನ್ನು ಕೂಡ ಕೊಂದು ಒಗೀತೀನಿ. ಬಿಡು ರುದ್ರಯ್ಯ, ಬಿಡು. ಮುಗಿಲಿ ನಿನ್ನ ಮರಣದ ಹೋಮ. ತೆಗೆದುಕೋ. ನಿನ್ನೆ ನನ್ನ ಅರಮನೆಯಲ್ಲಿ ನಡೆಯಬೇಕಾದ ಈ ಶಿಕ್ಷೆ ಇಂದು ಕೂಡಿ ಬಂದಿದೆ ಆಗಿದೆ. ತೆಗೆದುಕೋ ಈನ ಕೊಡುತ್ತಿರುವ ಒಂದೊಂದು ಶಿಕ್ಷೆಯನ್ನು. ಅವನ ಏನು ಬಾಧಗೌಡದನಪ್ಪ ಇವ. आसमान का तारा चांद से प्यारा, क्या गुब है सरब छेरा. ಏನವಳ ರೂಪ, ಏನವಳ ಲಾವಣ್ಯ, ಏನವಳ ಸೌಂದರ್ಯ. ನನ್ನ ಕಾಮದ ಹುಚ್ಚು ನಿಚ್ಚಲಾಗಿ ಹೋಯಿತು. ಏನವಳ ತುಂಬಿ ನಿಂತ ದೇಹದ ಸೌಂದರ್ಯ, ಏನವಳ ತುಂಬಿ ನಿಂತ ದೇಹದ ಸೌಂದರ್ಯ. ಅವಳ ಜೊತೆ ಸರ್ಸ ಸಲ್ಲಾಪವಾಡುತ್ತಿದ್ದರೆ ರೋಮಾಂಚನವಾಯಿತು ನನ್ನ ಮೈಮನ. ಅವಳ ಜೊತೆ ಸರ್ಸ ಸಲ್ಲಾಪವಾಡುತ್ತಿದ್ದರೆ ರೋಮಾಂಚನವಾಯಿತು ನನ್ನ ಮೈಮನ. ಅಷ್ಟು ಅದ್ಭುತವಾಗಿದೆ ಅವಳ ದೇಹದ ಸೌಂದರ್ಯ. ಗೌಡ್ರೆ, ಅವಳ ದೇಹದ ಸೌಂದರ್ಯ ಅನುಭವಿಸಿದೆ. ನಾನೇ ಧನ್ಯ ಗೌಡ್ರೆ, ನಾನೇ ಮಹಾಧನ್ಯ. ಗರುಡ ರಾಜ, ನಿನ್ನ ಬಹುದಿನದ ಆಸೆಯನ್ನು ಇಂದು ಈಡೇರಿಸಿಕೊಂಡಿದೆಯಲ್ಲ, ಇದು ನೀನು ಧನ್ಯ. ಧನ್ಯ ಗರುಡ ರಾಜ, ಧನ್ಯ. ಇನ್ನೂ ಒಂದು ಬಾಕಿ ಇದೆ. ಆ ಪ್ರಚಂಡ ಆ ಕತ್ತೆ ಕೆಲವಗೆ ಕಟ್ಟಿರೋ ಕೈಯನ್ನು ಬಿಚ್ಚಿ ಬಿಸಾಕಿ ನಾವು ಇಲ್ಲಿಂದ ಹೋಗೋಣ. ಓಕೆ ಗೌಡ್ರೆ, ಓಕೆ. ಇದು ಗರುಡರಾಜನ ಅಟ್ಟಹಾಸ. ಇಲ್ಲಿ ಯಾರು ಗರುಡರಾಜನ ಎದುರು ಬರಬಾರ್ದು. ಬಂದ್ರೆ ಗೊತ್ತಲ್ಲ, ಇದೇ ಗತಿ, ಇದೇ ಗತಿ. ಈ ರಾಜ್ಯದಲ್ಲಿ ಗರುಡನೇ ಮಂತ್ರಿ, ಗರುಡನೇ ಪ್ರಧಾನಮಂತ್ರಿ.
ನೋಡ್ತೀಯಣ್ಣ, ಎಂತ ಅನಾಹುತವಾಯ್ತಂತ ನೋಡಿದ್ಯಾ ಅಣ್ಣ? ನನ್ನಿಂದ ನಿನಗೆ ಇಂಥ ಶಿಕ್ಷೆ ಆಯ್ತು. ದೇವ್ರೆ, ನಾವೇನ್ ತಪ್ಪು ಮಾಡಿದೀವಿ ಅಂತ ನಮಗಿಂತ ಶಿಕ್ಷೆ ಕೊಟ್ಟೆ. ಶೀಲ ಕಳೆದುಕೊಂಡಿರೋ ನಾನು ಈ ಭೂಮಿ ಮೇಲೆ ಹೇಗೆ ಬದುಕಲಿ? ಇಲ್ಲ ಇಲ್ಲ, ನನ್ನಂತೋಡು ಈ ಭೂಮಿ ಮೇಲೆ ಬದುಕಲೇಬಾರ್ದು. ಹೌದು, ನಾನು ಬದುಕಲೇಬಾರ್ದು. ಎಂತ ಕೆಲಸ ಮಾಡಿಕೊಂಡಿಯಪ್ಪ ನೀನು? ನೀನು ಶ್ರೀಮಂತ ಕಾರ್ಯ ಮಾಡಲು ಮನೆಯ ಹುಡುಗರ ತಂದೆ ನೀನು ಓಡಿ ಹೇಳದಮ್ಮ ತಂಗಿ. ಮಾಡಲು ನನ್ನ ಹಳ್ಳಿಯಾಗ ಹಲಗಡಗ ಬೆಳ್ಳಿ ಹುಡುಗಾರ ಬಂಗಾರ ಬೆಳ್ಳಿ ತೊಟ್ಟಲಾಗ ಹಾಕಿ ನನ್ನ ತಲ್ಯಾನ ತೂಗಬೇಕಂತ ಮಾಡಿ ನನ್ನ ತಂಗಿ ಮಗಲಿ ಹಗಲ್ ಮ್ಯಾಗ ಒತ್ತಾಡ್ಬೇಕಂತ ಸುಟ್ಟು ಮಣ್ಣು ಪಾಲು ಮಾಡ್ತೀಯ ಸೌಭಾಗ್ಯ, ಸೌಭಾಗ್ಯ, ರಾಯ, ಏನಾಯ್ತು ನಿಮಗೆ? ಏನು ನಿಮ್ಮ ಇದು ಅವಸ್ಥೆ? ಸೌಭಾಗ್ಯ, ಸೌಭಾಗ್ಯ, ಹೇಳು ಸೌಭಾಗ್ಯ, ಏನಾಯ್ತು ನಿನಗೆ? ರಾಯ, ಸೌಭಾಗ್ಯ ಯಾಕೆ ಮಾತಾಡೋಲ್ಲ? ರಾಯ ಹೇಳು, ಯಾರು ನಿಮಗೆ ಈ ಸ್ಥಿತಿಗೆ ತಂದವರು? ಹೇಳು ರಾಯ, ಹೇಳು. ನನ್ನ ತಂಗಿ ಶ್ರೀಮಂತ ಕಾರ್ಯ ಮಾಡಲು ಕುಸ್ತಿಯಿಂದ ಮಡಿಗೆ ಬಂದೆ. ಅಲ್ಲಿ ಯಾರೂ ಇರಲಿಲ್ಲ. ಇಲ್ಲಿ ಬಂದು ನೋಡೋದ್ರೊಳಗ ನಿನಗೆ ಸತ್ಯವಾದ ಮಾತು ಹೇಳ್ತೀನಿ ಅಪ್ಪ, ನಿನಗೆ ಸತ್ಯವಾದ ಮಾತು ಹೇಳ್ತೀನಿ. ಸ್ವಂತಿಗೆ ಹೇಳೋದಲ್ಲಿ ಬಂದು ನನಗೆ ಮಾತು ಕೊಡು. ಹೇಳಲ್ಲ, ಹೇಳು. ತಂದವರು ಯಾರು ಹೇಳು? ಆ ಕದೆ ಮತ್ತ ರುದ್ರಯ್ಯ ಸೇರಿ ನನ್ನ ತಂಗಿ ನಿನ್ನ ಸೌಭಾಗ್ಯಗಳ ಸೀಲು ಹಾಳು ಮಾಡುದಲ್ಲದೆ ತಡೆಯಲು ಹೋದ ನನ್ನ ಒಡೆದು ಬಡಿದು ಲಾಂಗದಿಂದ ಚುಚ್ಚಿದರು ಬೆಟ್ಟಪ್ಪ. ಸೌಭಾಗ್ಯ, ನಿನಗೊಂದು ಮಾತು ಹೇಳ್ತೀನಿ, ನಡೆಸಿಕೊಡ್ತೀಯಾ? ಯಾಕೆ ರಾಯ? 100 ಮಾತು ನಡೆಸಿಕೊಡ್ತೀನಿ. ಹಾಗಾದರೆ ಈ ಪಾಪಿ ಕಣ್ಣುಗಳು ನನ್ನ ಶ್ರೀಮಂತ ತಂಗಿ ಶ್ರೀಮಂತ ಕಾರ್ಯ ನೋಡಿ ಸಾಯ್ಬೇಕಂಡಕತ್ತವು. ಊರಿನ ಮುತ್ತೈದ 4 ಮಂದಿ ಹೆಣ್ಮಕ್ಳು ತಂದ ನನ್ನ ತಂಗಿ ಕುಂಸದ ಕಾರ್ಯ ಮಾಡುವ ನಿನ್ನ ಕೈ ಮುಗಿದ್ರು ಬೆಟ್ಟಪ್ಪ. ಕೇಳಿದ್ದೇನೆ ಸೌಭಾಗ್ಯ, ನಿನ್ನ
ಜೀವಜ್ಯೋತಿಯೇ ಜೀವಜ್ಯೋತಿ ನನ್ನ ಬಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ಜೀವಜ್ಯೋತಿಯೇ ಜೀವಜ್ಯೋತಿಯೇ ನನ್ನ ಬಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ನನ್ನ ಬಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ಚಂದನ ಬಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ಮೇರಿತಾಳೆ ಮಲ್ಲಿಗೆ ಪಲ್ಲಕ್ಕಿಗೆ ನಾಳೆ ಬಡತಿ ನಗುತ್ತಾಳೆ ನನ್ನ ಬಾಳ ಭಾಗ್ಯ ದೇವತೆ ಪತಿ ಪ್ರೀತಿಯಿಂದ ಬಸಿದೆ ಇನ್ನೊಂದು ಜನ್ಮ ಬಿದ್ರೆ ಮಗನಾಗಿ ಹುಟ್ಟುದು ಕಣ್ಣೀರ ಕಟ್ಟಿಕೊಂಡು ಜೋಪಾನ ಮಾಡು ಜನುಮದ ನಾಯಕಿಯೇ ಚೈತ್ರ ಯಾತ್ರೆಗೆ ಸುಖ ನೀಡುವಾರೆ ನೀಡುವ ಜೀವಜ್ಯೋತಿಯೇ ಜೀವಜ್ಯೋತಿ ನನ್ನ ಬಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ನನ್ನ ಬಂಟಿಯಾಗಿ ಬಿಟ್ಟು ಹೋದೆ ಯಾವ ನೀತಿ ಚಂದನ ಬಪೂಸಿಕೊಂಡು ಸಿಂಧೂರ ಹೊತ್ತುಕೊಂಡು ನಗುತ್ತಾಳೆ ಹುಲಿ ಹಂಗ ಬೇಳೆ ನಿನ್ನ ಶಿಷ್ಯ ಕ್ರಾಂತಿ ಅದು ನಿನಗೆ ಕೇಳಿದ್ರೆ ಹುಲಿಯಲ್ಲಿ ತಂದು ಕೊಡುವಂತ ಕ್ರಾಂತಿ ನಿನಗೆ ಏನು ಮಾಡಲ್ಲ ಏನು ಆಗಲ್ಲ ರಾಯ ನನ್ನ ತಂಗಿನ ಬಿಟ್ಟು ನಾನು ಇರುದಿಲ್ಲ ನಾನು ಹೋಗ್ತೀನಿ ನನ್ನ ಸಣ್ಣ ತಂಗಿನ ನಿನ್ನ ಉಡ್ಯಾಗ ಹಾಕಿನಿ ಅಖಿಲ ನಿನ್ನ ಮನ್ಯಾಗ ಉಡ್ಯಾಗ ನಿನ್ನ ಮನಿ ಸಸಿ ಮಾಡ್ಕೋ ಅಖಿಲ ನಿನ್ನ ಮನಿ ಸಸಿ ಮಾಡ್ಕೋ ಬೆಟ್ಟಪ್ಪ ನಿನ್ನ ಮನಿ ಸಸಿ ಮಾಡ್ಕೋ ರಾಯ ಏ ವಿಧಿಯ ಏನು ನಿನ್ನ ಈ ವಿಧಿಯಾಟ ನನ್ನ ತಮ್ಮ ಕ್ರಾಂತಿ ಬಂದು ಕೇಳಿದ್ರೆ ನಾನು ಏನೆಂದು ಹೇಳಲಿ ಅಣ್ಣ ಅತ್ತಿಗೆ ಎಲ್ಲಿ ಅಣ್ಣ ಅತ್ತಿಗೆ ಗುರುಗಳೇ ಅಯ್ಯೋ ಗುರುಗಳೇ ಇದೇನಿದು ನನ್ನ ಹೃದಯಕ್ಕೆ ಬರಸಿಡಿಲು ಬಡ್ದಂತಾಯ್ತು ಅತ್ತಿಗೆ ಬಾ ಅತ್ತಿಗೆ ಅಣ್ಣ ಅಣ್ಣ ಏನಾಯ್ತಣ್ಣ ಇವರಿಗೆ ಗುರುಗಳೇ ಗುರುಗಳೇ ಈ ನಿನ್ನ ಶಿಷ್ಯ ಕುಸ್ತಿಲಿ ಗೆದ್ದ ಬೆಳ್ಳಿ ಕಡ್ಗ ತಂದಿದ್ದೇನೆ ಗುರುಗಳೇ ಗುರುಗಳೇ ಎದ್ದೇಳಿ ಗುರುಗಳೇ ಅತ್ತಿಗಮ್ಮ ಅತ್ತಿಗಮ್ಮ ಎದ್ದಳಮ್ಮ ಎದ್ದಳು ಈ ನಿನ್ನ ಮೈದನ ಕುಸ್ತಿಯಲ್ಲಿ ಗೆದ್ದ ಬೆಳ್ಳಿ ಕಡ್ಗ ತಂದಿದ್ದೇನಮ್ಮ ತಂದಿದ್ದೇನೆ ಎದ್ದಳು ಮಾ ಎದ್ದಳು ಅತ್ತಿಗೆ ಅತ್ತಿಗಮ್ಮ ಹೇಳಮ್ಮ ನಗತೈತಿ ದೈವ ಅಲ್ಲಿ ಅಳತೈತಿ ಜೀವ ಇಲ್ಲಿ ನಗತೈತಿ ದೈವ ಅಲ್ಲಿ ಅಳತೈತಿ ಜೀವ ಇಲ್ಲಿ ವಿಧಿಯಾಟ ಕಂಡು ಮಾನವ ಓ
ನಗ್ನಾಟ ಕಂಡು ಯಾರು ಮಾನವ ನಗತೈತಿ ದೈವ ಅಲ್ಲಿ ಅಳತೈತಿ ಜೀವ ಇಲ್ಲಿ ನಗತೈತಿ ದೈವ ಅಲ್ಲಿ ಅಳತೈತಿ ಜೀವ ಇಲ್ಲಿ ವಿಧಿಯಾಟ ಕಂಡು ಯಾರು ಮಾನವ ಓ ವಿಧಿಯಾಟ ಕಂಡು ಯಾರು ಮಾನವ ಗುರುಗಳೇ ಎದ್ದೇಳಿ ಗುರುಗಳೇ ಅತ್ತಿಗೆಮ್ಮ ಈ ನನ್ನ ಅಣ್ಣನಿಗೆ ಒಬ್ಬಟ್ಟಿ ಮಾಡಿ ಹೋದೆನಮ್ಮ ಅತ್ತಿಗೆ ಹೇಳಮ್ಮ ಹೇಳು ಗುರುಗಳೇ ಗುರುಗಳೇ ಎದ್ದೇಳಿ ಗುರುಗಳೇ ಎದ್ದೇಳಿ ಈ ನಿನ್ನ ಶಿಷ್ಯನಿಗೆ ಒಂಟಿ ಮಾಡಿ ಹೋದೆನು